ಹಾಯ್ ಹಲೋ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್ ವಿ ಫ್ರಮ್ ಆಲ್ ಇನ್ ಒನ್ ಅದ್ವೈತ್ ಕನ್ನಡ ಯೂಟ್ಯೂಬ್ ಚಾನಲ್. ಇವತ್ತು ನಾನು ನಿಮ್ಮ ಮುಂದೆ ಒಂದು ವಿಷಯ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಗೊರಕೆ ಯಾರಿಗೆ ಬರಲ್ಲ ಸ್ವಾಮಿ, ನನಗೂ ಬರುತ್ತೆ. ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದಂಥ ಮುದುಕರು ಮುದುಕಿರ ತನಕನೂ ಬರುತ್ತೆ ಗೊರಕೆ ಅಲ್ವಾ. ಗೊರಕೆ ಹೊಡೆಯೋದನ್ನು ಕಮ್ಮಿ ಮಾಡಬೇಕು ಅಥವಾ ನಿಲ್ಲಿಸ್ಬೇಕು ಅಂದರೆ ಕೆಲವೊಂದು ಸಣ್ಣ ವಿಧಾನಗಳನ್ನು ಅನುಸರಿಸಿದ್ರೆ ಸಾಕು, ಗೊರಕೆ ಹೊಡೆಯೋದನ್ನು ನಿಲ್ಲಿಸ್ಬೋದು. ಈ ಗೊರಕೆ ಹೊಡೆಯೋದನ್ನು ಅಥವಾ ಗೊರಕೆನ ತಪ್ಪಿಸೋದು ಯಾವ ರೀತಿ ಅಂತ ಇವತ್ತಿನ ವಿಷಯದಲ್ಲಿ ಮಾತಾಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣ್ತಿರೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಕೆಲವೊಂದು ಸಂಸಾರದಲ್ಲಿ ಗೊರಕೆ ಅನ್ನೋದು ತುಂಬ ಒಂದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಈ ಗೊರಕೆಯಿಂದ ಪರಿಹಾರ ಕಾಣ್ದಲೆ ಬೇಸತ್ತು ಎಷ್ಟೋ ಜನ ರಾತ್ರಿ ಹೊತ್ತು ನಿದ್ದೆ ಮಾಡಲ್ಲ. ಗೊರಕೆ ಹೊಡೆಯೋರಿಗೆ ಗೊತ್ತಾಗಲ್ಲ, ಪಕ್ಕದಲ್ಲಿ ಮಲಗಿರೋರಿಗೆ ಈ ಒಂದು ಗೊರಕೆಯ ಕಿರಿಕಿರಿ ತಾಳೋದಕ್ಕಾಗಲ್ಲ. ಅದಕ್ಕೆ ಒಂದು ಪರಿಹಾರ, ಸಿಂಪಲಾದ ಮನೆಯ ಮದ್ದುಗಳ ಮೂಲಕ ಗೊರಕೆ ಸಮಸ್ಯೆಗೆ ಪರಿಹಾರ ಉಂಟು. ಅದೇನಪ್ಪ ಅಂತಂದರೆ, ಮೊದಲನೇದು, ನೀವು ಸ್ವೀಟಿಗೆಲ್ಲ ಯೂಸ್ ಮಾಡ್ತೀರಲ್ಲ ಏಲಕ್ಕಿ ಪೌಡ್ರು, ಆ ಪೌಡ್ರನ್ನ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿರಿ. ರಾತ್ರಿ ಮಲಗೋಕ್ಕಿಂತ ಒಂದು 10 ನಿಮಿಷ ಮುಂಚೆ ಒಂದು 1/4 ಕಪ್ ಬಿಸಿನೀರಿಗೆ ಚೂರು ಏಲಕ್ಕಿ ಪುಡಿನ ಹಾಕ್ಕೊಂಡು ಡೈಲಿ ಕುಡಿತಾ ಬಂತು ಅಂದರೆ ಗೊರಕೆ ಕಾಲಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ. ಜೇನುತುಪ್ಪ ಎಲ್ಲರ ಮನೇಲೂ ಇರುತ್ತೆ. ಒಂದು 1/4 ಸ್ಪೂನ್ ಜೇನುತುಪ್ಪಕ್ಕೆ ಒಂದು ಸ್ವಲ್ಪ ಬಿಸಿನೀರನ್ನು ಮಲಗೋ ಮುಂಚೆ ನೀವು ಕುಡಿತಾ ಬಂತು ಅಂದರೆ ಗೊರಕೆ ಆಟೋಮೆಟಿಕ್ಕಾಗಿ ಕಮ್ಮಿ ಆಗುತ್ತೆ. ಇದೆಲ್ಲ ಮನೆ ಮದ್ದುಗಳ ಸ್ವಾಮಿ. ಆಮೇಲೆ ಗೊರಕೆ ಹೊಡೆಯೋದನ್ನು ಇನ್ನೊಂದು ವಿಧಾನದಲ್ಲಿ ಕಮ್ಮಿ ಮಾಡ್ಬೋದು. ಅಂದರೆ ನಾವು ಮಲಗೋವಂಥ ಭಂಗಿನ ಚೇಂಜ್ ಮಾಡಬೇಕು. ಅದು ಯಾವ ರೀತಿ ಅಂದರೆ, ಸ್ಟ್ರೈಟಾಗಿ ಮಲ್ಕೊಂಡ್ರೆ, ಅಂಗಾತವಾಗಿ ಮಲ್ಕೊಂಡ್ರೆ ಗೊರಕೆ ಬರುತ್ತೆ. ಅದೇ ನೀವು ಆ ಕಡೆ ಅಥವಾ ಬಲಗಡೆ ಅಥವಾ ಎಡಗಡೆ ಸೈಡಿಗೆ ಮಲ್ಕೊಳ್ತು ಅಂದರೆ ಗೊರಕೆ ಬರಲ್ಲ. ಇಲ್ಲಿ ಚಿತ್ರದಲ್ಲಿ ಬರ್ತಾ ಇದೆ ನೋಡಿ, ಆ ರೀತಿ. ಈಗ ನಾನು ಹೇಳಿದ್ದಷ್ಟು ಗೊರಕೆಗೆ ಮನೆಮದ್ದು. ಇನ್ನೊಂದು ಗೊರಕೆನ ಕಮ್ಮಿ ಮಾಡುವಂಥ ಮಿಷನ್ನೇ ಬಂದಿದೆ, ನಿಮ್ಮ ಸ್ಕ್ರೀನಲ್ಲಿ ಬರ್ತಾ ಇದೆ. ಆ ಮಿಷನ್ ಯಾವ ರೀತಿ ಕಾಣುತ್ತೆ ಅಂತ. ಆ ಒಂದು ಮಿಷನನ್ನು ಯೂಸ್ ಮಾಡಿಕೊಂಡು ಕೂಡ ನೀವು ಗೊರಕೆನ ಕಮ್ಮಿ ಮಾಡ್ಬೋದು. ನೀವು ಗೊರಕೆ ಕಮ್ಮಿ ಮಾಡುವಂಥ ಮಿಷನನ್ನು ನೀವು ಪರ್ಚೇಸ್ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಡೈರೆಕ್ಟಾಗಿ ಲಿಂಕ್ ಸಿಗುತ್ತೆ, ಅಲ್ಲಿ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ನಾನು ಹೇಳಿದಂಥ ಅಷ್ಟು ಟಿಪ್ಸ್ಗಳನ್ನು ಯೂಸ್ ಮಾಡಿಕೊಂಡು ಗೊರಕೆ ಹೊಡೆಯೋದನ್ನು ನಿಲ್ಲಿಸಿ ಆ್ಯಂಡ್ ಗೊರಕೆ ಕಿರಿಕಿರಿನ ತಪ್ಪಿಸ್ಕೊಳ್ಳಿ, ಸುಖಕರವಾದ ನಿದ್ದೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಥ್ಯಾಂಕ್ ಯು. ಹೋಗ್ಬರ್ತೀನಿ.